ದಿವ್ಯಾ ಅವರೇ, ಸಾರಿ, ಬರೋದು ಲೇಟ್ ಆಯಿತು. ಪರವಾಗಿಲ್ಲ. ಇಷ್ಟಪಟ್ಟವ್ರಿಗೋಸ್ಕರ ಕಾಯೋದ್ರಲ್ಲೂ ಒಂದು ಖುಷಿ ಇದೆ ಅಂತ ಬರೀ ಬೇರೆಯವ್ರ ಬಾಯಲ್ಲಿ ಕೇಳಿದ್ದೆ. ಇವಾಗ ಅದರ ಅನುಭವ ಆಗ್ತಾ ಇದೆ. ಪ್ಲೀಸ್ ಕೂತ್ಕೊಳ್ಳಿ. ದಿವ್ಯಾ ಅವರೇ, ಅಷ್ಟಕ್ಕೂ ನಿಮ್ಮ ಧ್ವನಿ ನನಗೆ ಬೋರ್ ಆಗಕ್ಕೆ ಎಲ್ಲಿ ಬಿಡುತ್ತೆ ಹೇಳಿ? ಏನು, ನನ್ನ ಧ್ವನಿನ? ಹೌದು, ನಿಮ್ಮ ಧ್ವನಿನೇ. ನಿನ್ನೆ ರಾತ್ರಿ ನೀವು ಹಾಡಿದ ಹಾಡು ಇನ್ನೂ ನನ್ನ ಕಿವಿಲೇ ಗುಂಗುಡ್ತಾ ಇದೆ. ನಾನಿನ್ನು ಅದೇ ಗುಂಗಲ್ಲಿದ್ದೀನಿ. ಓ, ಅದಾ? ದಿವ್ಯಾ ಅವರೇ, ಏನು ವಾಯ್ಸ್ ರೀ ನಿಮ್ಮದು. ನಿಮ್ಮ ವಾಯ್ಸ್ ಕೇಳಿದ್ಮೇಲೆ ನನಗೆ ಕೋಗಿಲೆ ಹಾಡಿದ್ರು ಸಪ್ಪೆ ಅನ್ಸಕ್ಕೆ ಶುರು ಆಗೋಗಿದೆ. ಕಂಪ್ಲೀಟ್ಲಿ ಅಮೇಝಿಂಗ್. ದಿವ್ಯಾ ಅವರೇ, ಇಫ್ ಯು ಡೋಂಟ್ ಮೈಂಡ್, ನನಗೋಸ್ಕರ ಒಂದೇ ಒಂದು ಹಾಡು ಹೇಳ್ತೀರಾ? ಏನು ಹಾಡ? ಅದು ಇಲ್ಲ, ಇಲ್ಲೆಲ್ಲ ತುಂಬ ಜನ ಇದ್ದಾರೆ. ಜನ ಇದ್ರೆ ಏನಂತೆ, ನೀವೇ ನನ್ನ ಜಗತ್ತು ಅಂದಮೇಲೆ ಈ ಜನರ ಬಗ್ಗೆ ನಂಗೆ ಚಿಂತೆನೇ ಇಲ್ಲ. ದಿವ್ಯಾ ಅವರೇ, ನನಗೋಸ್ಕರ ಪ್ಲೀಸ್ ಒಂದೇ ಒಂದು ಹಾಡು. ನೋಡಿ, ನೀವು ಜಗತ್ತಿನ ಬಗ್ಗೆ ಚಿಂತೆ ಮಾಡದೇ ಇರ್ಬೋದು, ಆದರೆ ನಾನು ಚಿಂತೆ ಮಾಡ್ತೀನಿ. ಎಲ್ಲರೂ ಮುಂದೆ, ಅದು ಪಬ್ಲಿಕ್ ಪ್ಲೇಸಲ್ಲಿ ಹೇಗೆ ಆಡೋದು ಹೇಳಿ? ಇವಾಗ ಏನು, ಸುತ್ತಮುತ್ತ ಇಷ್ಟೊಂದು ಜನ ಇದ್ದಾರೆ ಅಂತ ತಾನೇ ನೀವು ಇಷ್ಟೊಂದು ಸಂಕೋಚ ಪಡ್ಕೋತಾ ಇರೋದು? ಒಂದು ಕೆಲಸ ಮಾಡಿ, ನೀವು ಸುತ್ತಮುತ್ತ ನೋಡಲೇಬೇಡಿ, ಬರೀ ನನ್ನ ಕಣ್ಣಲ್ಲಿ ಕಣ್ಣಿಟ್ಟೇ ನೋಡಿ. ಕಣ್ಣನ್ನು ಏನು ನೋಡೋದು, ಮಣ್ಣು. ಹಾಡು ಹಾಡು ಅಂತ ಸಾಯಿಸ್ತಾ ಇದ್ದಾನಲ್ಲಪ್ಪ. ಇವಾಗಿಲ್ಲಿ ನನ್ನ ನಿಮ್ಮ ಬಿಟ್ಟು ಇನ್ಯಾರೂ ಇಲ್ಲ ಅಂತ ಅಂದ್ಕೊಳ್ಳಿ. ಇದು ನಮ್ಮದೇ ಪ್ರಪಂಚ. ನೀವು ಹಾಡೋ ಹಾಡು ನನ್ನ ಬಿಟ್ಟು ಇನ್ಯಾರೂ ಕೇಳಲ್ಲ ಅಂದ್ಕೊಂಡು ಹಾಡು ಹೇಳ್ಬಿಡಿ. ಏನೋ ದೊಡ್ಡ ಶ್ರೀಮಂತ ಅಂತ ನಿನ್ನ ಮಾತು ಕೇಳ್ತಾ ಇದ್ದೀನಿ. ಮದುವೆ ಆದಮೇಲಿದೆ ನಿನಗೆ ಹಬ್ಬ. ರೆಸ್ಟ್ ರೂಮ್ಗೆ ಹೋಗ್ಬರ್ತೀನಿ. ಹಾಂ, ಶೋರ್. ಸತ್ಯ, ನಿಮ್ಮ ಭಾವನ ಜೊತೆ ಹೊರಗಡೆ ಬಂದಿದ್ದೀನಿ ಕಣೆ. ಏನು ಮೇಡಮು, ಭಾವ ಪಕ್ಕದಲ್ಲೇ ಇದ್ರು ನನ್ನ ನೆನ್ಸ್ಕೊಂಡಿದ್ದೀರಾ? ಸತ್ಯ, ಮೊದಲು ನಾನು ಹೇಳೋದನ್ನ ಕೇಳ್ತೀಯಾ? ಸರಿ ಸರಿ ಹೇಳು, ಏನು ಮ್ಯಾಟ್ರು? ಸತ್ಯ, ಅವರು ಇಲ್ಲಿ ಹಾಡು ಹೇಳು ಅಂತ ಕಾಟ ಕೊಡ್ತಿದ್ದಾರೆ ಕಣೆ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯ, ಹಾಡ್ತಾನೆ ಹಾಡು, ಅದಕ್ಕೆ ಯಾಕೆ ಈ ಲೆವೆಲ್ಗೆ ಟೆನ್ಷನ್ನು? ಏನು ಕಿಂಡಲ್ಲ, ನನಗೆ ಹಾಡಕ್ಕೆ ಬರುತ್ತಾ? ಇಲ್ಲಿ ಹೇಗೆ ಆಡೋಕ್ಕಾಗುತ್ತೆ? ಅದು ನಾವು ರೆಸ್ಟೋರೆಂಟಲ್ಲಿ ಇದ್ದೀವಿ ಕಣೆ. ನೀನು ಏನಾದರೂ ಹೆಲ್ಪ್ ಮಾಡ್ತೀಯ ಅಂತ ಕಾಲ್ ಮಾಡಿದ್ರೆ ನೀನೇ ಕಿಂಡಲ್ ಮಾಡ್ತಿದ್ಯಾ. ಹೆಲ್ಪಾ? ಅಮ್ಮ ತಾಯಿ, ನೀವಿಬ್ರು ಹಾಡಾದ್ರೂ ಆಡಿ, ಡ್ಯಾನ್ಸ್ ಆದ್ರೂ ಮಾಡಿ, ನಿಮ್ಮಿಬ್ರ ಮಧ್ಯೆ ನಾನಂತೂ ಬರಲ್ಲ. ನಿನ್ನ ವಿಷಯಕ್ಕೋ, ನಿನ್ನ ಮದುವೆ ವಿಷಯಕ್ಕೋ ನಾನು ಬಂದರೆ ಅಮ್ಮ ನನ್ನನ್ನು ಮನೆಯಿಂದ ಆಚೆ ಹಾಕ್ತಾಳಷ್ಟೇ. ಸತ್ಯ, ಪ್ಲೀಸ್ ಹಾಗೆಲ್ಲ ಮಾತಾಡಬೇಡ. ಬೇಕಿದ್ರೆ ಅಮ್ಮನ ಹತ್ರ ನಾನು ಮಾತಾಡ್ತೀನಿ ಕಣೆ. ಪ್ಲೀಸ್ ಕಣೆ, ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಪ್ಲೀಸ್ ಕಣೆ, ನನಗೆ ನೀನೇ ತಾನೇ ಹೆಲ್ಪ್ ಮಾಡಬೇಕು. ಸರಿ, ಎಲ್ಲಿದ್ದೀರಾ? ಇಲ್ಲೇ ಜಯನಗರ್ ಹತ್ರ. ಹಾಂ ಸರಿ, ಆಯಿತು, ಅಲ್ಲಿಗೆ ಬರ್ತೀನಿ. ನೀನು ಯಾಕೆ ಇಲ್ಲಿಗೆ ಬರ್ತೀಯಾ? ಹಲೋ ಸತ್ಯ, ಸತ್ಯ. ಥೂ, ಇವಳು ಬಂದು ಇಲ್ಲಿಗೆ ಏನಪ್ಪ ಮಾಡ್ತಾಳೆ? ಇವಳು ಬೇರೆ ವೆಯ್ಟ್ ಮಾಡ್ತಿದ್ದಾರೆ. ಎಲ್ಲ ನನ್ನ ಕರ್ಮ. ನೀನಾ? ಹೆದರ್ಕೊಂಡಿದ್ದೆ. ನಾನೇ ನಿನಗೆ ಹೆಲ್ಪ್ ಮಾಡು ಅಂತ ಹೇಳಿದ್ದು, ಇಲ್ಲಿಗೆ ಬಾ ಅಂತ ಅಲ್ಲ. ಲೇ ಅಕ್ಕ, ನಾ ಇಲ್ಲಿಗೆ ಬಂದಿದ್ದು ನಿನಗೆ ಹೆಲ್ಪ್ ಮಾಡೋಕ್ಕೆ ಅಂತಾನೆ. ಅಂದರೆ ಏನು? ಅಲ್ಲಿಗೆ ಬಂದು ನೀನು ಹಾಡು ಹೇಳ್ತೀಯಾ? ಇಲ್ಲ, ಇಲ್ಲಿಂದಾನೆ ಐಡಿಯಾ ಕೊಡ್ತೀನಿ. ಐಡಿಯಾನ? ಏನೋ ಹೇಳ್ತೀನಿ, ಆದರೆ ಮೊದಲು ನಿನ್ನ ತಲೆಯಲ್ಲಿ ಸ್ವಲ್ಪನಾದರೂ ಬುದ್ಧಿ ಇದೆಯೋ ಇಲ್ವೋ ಅದನ್ನು ಹೇಳು. ಸತ್ಯ,
ಮತ್ತಿನ್ನೇನಕ್ಕ ಅವ್ರು ಹಾಡು ಅಂದ ತಕ್ಷಣ ನೀನು ಹಾಡ್ತೀನಿ ಅಂತ ಒಪ್ಕೊಂಡ್ಬಿಡ್ಬೇಕಾ? ಮತ್ತಿನ್ನೇನು ಮಾಡಲಿ? ಇಲ್ಲ ಅಂತ ಹೆಂಗೆ ಹೇಳೋದು? ಇಲ್ಲೋಡೆ, ಇವಾಗ ಮಕ್ಳೇನಾದ್ರೂ ಔಷಧಿ ಕುಡಿಯಲ್ಲ ಅಂದ್ರೆ ಜೇನುತುಪ್ಪದಲ್ಲೋ ಹಾಲಲ್ಲೋ ಹಾಕ್ಕೊಡಲ್ವಾ? ಅದೇ ಥರ ಹೇಳೋಕ್ ಕಷ್ಟ ಆಗೋ ವಿಷಯನ ಸ್ವೀಟಾಗಿ ಸುತ್ಕೊಂಡು ಹೇಳ್ಬಿಡ್ಬೇಕು. ನಾನು ಹಾಡಿದ್ರು ನಿಮ್ಗಷ್ಟೇ, ಇನ್ಯಾರು ಕೇಳಿದ್ರು ನಾ ಹಾಡಲ್ಲ ಅಂತ ಸ್ವೀಟಾಗಿ ಹೇಳಿದ್ರೆ ಮುಗ್ದೋಗ್ತಿತ್ತಲ್ವಾ? ಹೌದಲ್ವಾ? ಇದನ್ನ ಹೇಳಕ್ ಇಲ್ಲಿವರೆಗೂ ಬಂದ್ಯಾ? ಇದನ್ನ ಫೋನಲ್ಲೇ ಹೇಳ್ಬೋದಿತ್ತು. ವೇಟ್ ಅಕ್ಕ, ಇನ್ನ ಮುಗ್ದಿಲ್ಲ. ನೀನ್ ಇಷ್ಟೆಲ್ಲ ಹೇಳಿದ ಮಾತ್ರಕ್ಕೆ ಬಾವ ಸುಮ್ಮನಾಗ್ ಬಿಡ್ತಾರಾ? ಮತ್ತೆ ಅಟ್ಲೀಸ್ಟ್ ನೀವು ಯಾವಾಗಾದ್ರೂ ಹಾಡಿರೋ ಹಾಡನ್ನ ನನಗೆ ಕಳ್ಸಿರಿ, ನನ್ನ ಮನೆಗೂ ಕೇಳಿಸ್ಕೊಂತೀನಿ ಅಂತ ಹೇಳ್ಬಿಟ್ರೆ ಏನ್ ಮಾಡ್ತೀಯಾ? ಹಾ, ಹೌದಲ್ವಾ? ಮತ್ತೀಗ ಏನು ಮಾಡಲಿ? ಸಿಂಪಲ್ ಅಕ್ಕ. ಈಗ ನಾನು ಹಾಡಿರೋ ಹಾಡನ್ನ ನಿನಗೆ ಕಳಿಸ್ತೀನಿ, ಅದನ್ನ ನೀನ್ ಅವ್ರಿಗೆ ಕಳಿಸ್ಬಿಡು. ಈ ರೀತಿ ಹೇಳ್ತಾನೆ ಅಂತ ನಿನಗೆ ಗೊತ್ತಿದ್ದಿದ್ರೆ ಹಾಡನ್ನ ಅಲ್ಲಿಂದನೇ ಕಳಿಸ್ಬೋದಿತ್ತಲ್ವೇ? ಇಲ್ಲಿವರೆಗೂ ಯಾಕೆ ಬಂದೆ? ಲೇ ಅಕ್ಕ, ಬಂದಿರೋಳು ನಾನು, ಆದ್ರೆ ನಿನಗೆ ಆಯಾಸ ಆಗಿರೋಳ್ ಥರ ಆಡ್ತಿದ್ಯಲ್ಲ. ಆಯ್ತಾಯ್ತು, ಮೊದಲು ಸಾಂಗ್ ಕಳಿಸು, ಅವ್ರಿಗೆ ಕಳಿಸ್ತೀನಿ. ಅವ್ರು ವೆಯ್ಟ್ ಮಾಡ್ತಿರ್ತಾರೆ ಕಣೆ. ಅದೆಲ್ಲ ಆಗಲ್ಲ. ನಾವಿಲ್ಲಿಗೆ ಬಂದಿರೋದೇ ಬಾವನ್ ನೋಡ್ಬೇಕು ಅಂತ. ನೀನ್ ಅವ್ರಿಗೆ ನನ್ನನ್ನು ಪರಿಚಯ ಮಾಡಿಸಿದ್ರೇನೆ ನಾನು ನಿನಗೆ ಸಾಂಗ್ ಕಳ್ಸೋದು. ಇಲ್ಲ ಅಂದ್ರೆ ಅದೆಲ್ಲ ಆಗಲ್ಲ. ನಿನ್ನನ್ನು ಏನು ಅಂತ ಪರಿಚಯ ಮಾಡಿಸ್ಲಿ? ನೀನು ನನ್ನ ತಂಗಿ ಅನ್ನೋ ವಿಷಯನೇ ಅಮ್ಮ ಮುಚ್ಚಿಟ್ಟಿದ್ದಾರೆ. ಆಯ್ತು ಬಿಡು, ನಾನು ಹೋಗ್ತೀನಿ. ಸತ್ಯ, ಪ್ಲೀಸ್ ಕಣೆ. ಆಯ್ತು, ನಿನ್ನನ್ನು ನನ್ನ ಫ್ರೆಂಡು ಅಂತಾನೆ ಪರಿಚಯ ಮಾಡಿಸ್ತೀನಿ. ಇವಾಗ ಸಾಂಗ್ ಕಳಿಸು, ಓಕೆನಾ? ಪಕ್ಕನಾ? ನಿನ್ನ ಮೇಲೆ ಆಣೆ ಕಣೆ, ಕಳಿಸು. ಅದು ಮಾತು ಅಂದ್ರೆ. ಬಂತು ನೋಡು. ಹಾಂ. ಏಯ್, ಏನು? ಮೊದಲು ಪರಿಚಯ, ಆಮೇಲೆ ಸಾಂಗ್. ಆಯ್ತು, ಬಾ ಕರ್ಮ.